Students, welcome to Sai Study Circle. BBA second semester NEP syllabus final accounts of a partnership firm chapter ide aa chapter bagge ond astu tilkona meaning of partnership andre according to section 4 of the Indian Partnership Act of 1932 the term partnership is the relationship between two or more persons who have agreed to share the profits of a business carried on by all or any of them acting for all andre artha very simple partnership anthu helutre two or more people individuals who having the same contributed the capital into the business doing business and sharing profits and losses so one person will be acting for all or all persons will be acting for one andre obru ellarigosra kelsa martare hage ellaru obbanigosra kelsa martakanta business martakanta ondu firm anna now partnership business anta helthu see what are the features of partnership see there are a few features of partnership firm one is there must be two or more persons to form a partnership maximum in case of 10 in case of banking in case of other businesses 20 andre nimge minimum number of members partners agi minimum ibru irbeku hage 20 jana partners agi business nalli irbodu partnership firm alli 10 members 10 partners banking business martta idre maximum 10 janakke seal agutte idu modalne feature eradne feature there must be an agreement entered into by all the persons see illi ondu partnership erpadbeku antu helidre alli ondu agreement irbeku oppanda irbeku aa oppandakke ellaru kuda sign aagirbeku there must be a business or a profession yavudo ondu vyapara athava yavudo ondu chatupatikeyalli todagurisikondirbeku the business must be carried on by all or any of them acting for all see yavude adru ondu business irbeku aa business nalli yaradru obbarigosra kelsa maartarbeku athava ellaru obbarigosra kelsa maartarbeku there must be an agreement sharing profit and losses in the business see oppanda yavuti irbeku andre aa partnership business nalli bartakantaha profit athwa losses anna yava reeti anchukolbeku yava proportionally anchukolbeku annadu kuda tilkondirbeku the liability of the partners are unlimited see illi partnership firm alli liability anadu unlimited agirutte unlimited andre artha yenu andre iga nanu 10000 rupees capital aagirthini business alli enadru losses bandaga aa loss ee 15000 aadaga nanu nanna personal property inda 5000 rupees extra aagbekagutte andre nanna liability enagiralla limited aagirodilla liability will be unlimited next meaning of partnership deed What is partnership deed ಅಂತ ಹೇಳಿ ಒಂದು 2 ಮಾರ್ಕ್ಸ್ ಕ್ವೆಶ್ಚನ್ ಕೇಳ್ತಾರೆ ಇಟ್ ಇಸ್ ಅ ಡಾಕ್ಯುಮೆಂಟ್ ವಿಚ್ ಕಂಟೈನ್ಸ್ ದ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಆಫ್ ಪಾರ್ಟ್ನರ್ಶಿಪ್ ಅಗ್ರೀಡ್ ಬೈ ಆಲ್ ದ ಪಾರ್ಟ್ನರ್ಸ್ ಅಂದ್ರೆ ಇದು ಒಂದು ಪಾರ್ಟ್ನರ್ಶಿಪ್ ಡೀಡ್ ಅಂದ್ರೆ ಇದೊಂದು ಒಪ್ಪಂದ ಇದಕ್ಕೆ ಎಲ್ಲರೂ ಸಹಿ ಹಾಕಿರಬೇಕು ಎಲ್ಲಾ ರೀತಿಯಾಗಿರ್ತಕ್ಕಂಥ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗೆ ಒಪ್ಪಿಗೆ ಸೂಚಿಸಿ ಎಲ್ಲರೂ ಸೈನ್ ಮಾಡಿರ್ತಕ್ಕಂಥ ಒಂದು ಡಾಕ್ಯುಮೆಂಟ್ ಅನ್ನ ನಾವು ಪಾರ್ಟ್ನರ್ಶಿಪ್ ಡೀಡ್ ಅಂತ ಹೇಳ್ತೀವಿ ಹಾಗಾದ್ರೆ ಇಂಥ ಪಾರ್ಟ್ನರ್ಶಿಪ್ ಡೀಡ್ ಅಲ್ಲಿ ಏನೇನಿರುತ್ತೆ ಅಂತ ಹೇಳಿದ್ರೆ ದ ನೇಮ್ ಆಫ್ ದ ಫರ್ಮ್ ಫರ್ಮ್ ಹೆಸರು ಏನು ದ ನೇಮ್ ಅಂಡ್ ಅಡ್ರೆಸ್ ಆಫ್ ದ ಪಾರ್ಟ್ನರ್ಸ್ ಅಂದ್ರೆ ಪಾರ್ಟ್ನರ್ಸ್ನ ಹೆಸರು ಮತ್ತೆ ಅವರ ವಿಳಾಸ ದ ನೇಚರ್ ಆಫ್ ಬಿಸ್ನೆಸ್ ಆರ್ ಅ ಪ್ರೊಫೆಷನ್ ಕ್ಯಾರಿಡ್ ಆನ್ ಬೈ ದ ಫರ್ಮ್ ಯಾವ ರೀತಿಯ ಬಿಸ್ನೆಸ್ ಮಾಡ್ತಾ ಇದ್ರೆ ಸೊ ಅದು ಟ್ರೇಡಿಂಗ್ ಬಿಸ್ನೆಸ್ ಮ್ಯಾನುಫ್ಯಾಕ್ಚರಿಂಗ್ ಬಿಸ್ನೆಸ್ ಯಾವ ರೀತಿ ಬಿಸ್ನೆಸ್ ಮಾಡ್ತಾ ಇದ್ರೆ ದ ಪ್ಲೇಸ್ ಇನ್ ವಿಚ್ ದ ಬಿಸ್ನೆಸ್ ಈಸ್ ಆಪರೇಟೆಡ್ ಯಾವ ಸ್ಥಳದಲ್ಲಿ ಯಾವ ಊರಲ್ಲಿ ಬಿಸ್ನೆಸ್ನ ನಾವು ಆಪರೇಟ್ ಮಾಡ್ತಾ ಇದ್ದೀವಿ ದ ಡೇಟ್ ಆಫ್ ಕಮೆನ್ಸ್ಮೆಂಟ್ ಆಫ್ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಯಾವತ್ತು ಬಿಸ್ನೆಸ್ನ ಕಮೆನ್ಸ್ ಮಾಡಿದ್ದೀವಿ ಯಾವ ಡೇಟಲ್ಲಿ ಮಾಡಿದ್ದೀವಿ ಯಾವ ವರ್ಷದಲ್ಲಿ ಮಾಡಿದ್ದೀವಿ
ಅಮೌಂಟ್ ಆಫ್ ಕ್ಯಾಪಿಟಲ್ ಟು ಬಿ ಕಾಂಟ್ರಿಬ್ಯೂಟೆಡ್ ಬೈ ಈಚ್ ಪಾರ್ಟ್ನರ್, ಒಬ್ಬೊಬ್ಬ ಪಾರ್ಟ್ನರ್ ಎಷ್ಟೆಷ್ಟು ಬಂಡವಾಳವನ್ನು ಹೂಡ್ತಾ ಇದ್ದಾರೆ, ದಿ ಕಂಡಕ್ಟ್ ಅಂಡ್ ಪವರ್ಸ್ ಆಫ್ ದ ಪಾರ್ಟ್ನರ್ಸ್. ಸೊ ಒಬ್ಬೊಬ್ಬ ಪಾರ್ಟ್ನರ್ಗೂ ಯಾವ್ಯಾವ ರೀತಿಯಾಗಿರ್ತಕ್ಕಂಥ ಫಂಕ್ಷನ್ಸು, ರೈಟ್ಸ್ ಮತ್ತು ಪವರ್ಸ್ ಇರುತ್ತೆ, ರೆಸ್ಟ್ರಿಕ್ಷನ್ಸ್ ಆನ್ ವರ್ಕಿಂಗ್ ಆಫ್ ಈಚ್ ಪಾರ್ಟ್ನರ್. ಸೊ ಯಾವ್ಯಾವ ಪಾರ್ಟ್ನರು ಯಾವ್ಯಾವ ಕೆಲಸಕ್ಕೆ ಒಪ್ಕೊಂಡಿದ್ದಾರೆ ಅದನ್ನು ಕೂಡ ಮೆನ್ಷನ್ ಮಾಡಬೇಕಾಗುತ್ತೆ. ರೇಷಿಯೋ ಇನ್ ವಿಚ್ ದ ಪ್ರಾಫಿಟ್ಸ್ ಆಫ್ ಲಾಸಸ್ ಟು ಬಿ ಶೇರ್, ಯಾವ ಒಂದು ರೇಷಿಯೋನಲ್ಲಿ ಪ್ರಾಫಿಟ್ಸ್ ಆಫ್ ಲಾಸಸ್ಸು ಅವರು ಶೇರ್ ಮಾಡಿಕೊಳ್ತಾರೆ ಅನ್ನೋದು ಕೂಡ ಪಾರ್ಟ್ನರ್ಶಿಪ್ ಡೀಲಲ್ಲಿ ಇರಬೇಕಾಗುತ್ತೆ. ಇಂಟ್ರೆಸ್ಟ್ ಆನ್ ಪಾರ್ಟ್ನರ್ಸ್ ಕ್ಯಾಪಿಟಲ್ ಡ್ರಾಯಿಂಗ್ಸ್, ಇಂಟ್ರೆಸ್ಟ್ ಆನ್ ಲೋನ್ಸ್ ಗಿವನ್ ಟು ಆರ್ ಗಿವನ್ ಬೈ ಪಾರ್ಟ್ನರ್ಸ್. ಸಿ, ಹಾಕಿರೋ ಬಂಡವಾಳಕ್ಕೆ ಏನಾದರೂ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಕೊಡ್ತಾ ಇದ್ದೀವ, ಅಥವಾ ಡ್ರಾಯಿಂಗ್ಸ್ ಏನಾದರೂ ಮಾಡಿದರೆ ಪಾರ್ಟ್ನರ್ಸು ಅದಕ್ಕೆ ಎಷ್ಟು ಫರ್ಮ್ ಡ್ರಾಯಿಂಗ್ಸ್ ಮೇಲೆ ಇಂಟ್ರೆಸ್ಟ್ ಚಾರ್ಜ್ ಮಾಡ್ತಾ ಇದೆ, ಯಾವುದಾದ್ರೂ ಪಾರ್ಟ್ನರ್ ಲೋನ್ ಕೊಟ್ಟಿದ್ದಾನ ಅಥವಾ ಲೋನ್ ತಗೊಂಡಿದ್ದಾನ ಫರ್ಮಿಂದ ಅದಕ್ಕೆ ಇಂಟ್ರೆಸ್ಟ್ ಎಷ್ಟು ಚಾರ್ಜ್ ಮಾಡಬೇಕು, ಇದು ಕೂಡ ಪಾರ್ಟ್ನರ್ಶಿಪ್ ಡೀಲಲ್ಲಿ ಮೆನ್ಷನ್ ಮಾಡಿರ್ತಾರೆ. ಹಾಗೆ ಪಾರ್ಟ್ನರ್ಸ್ ರೆಮ್ಯುನರೇಷನ್, ಸ್ಯಾಲರಿ, ಕಮಿಷನ್, ಬೋನಸ್ ಏನಾದರೂ ಪಾರ್ಟ್ನರ್ಶಿಪ್ ಕೊಟ್ಟಿದ್ದೇ ಆಗಲಿ ಎಷ್ಟು ಪಾರ್ಟ್ನರ್ಸ್ಗೆ ರೆಮ್ಯುನರೇಷನ್ ಕೊಡಬಹುದು ಅನ್ನೋದು ಕೂಡ ಪಾರ್ಟ್ನರ್ಶಿಪ್ ಡೀಲಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರಬೇಕು. ಮೆಥಡ್ಸ್ ಆಫ್ ವ್ಯಾಲ್ಯೂಯೇಷನ್ ಆಫ್ ಗುಡ್ ವಿಲ್ ಅಂಡ್ ದೇರ್ ಟ್ರೀಟ್ಮೆಂಟ್. ಸಿ, ಗುಡ್ ವಿಲ್ ಅಂತ ಹೇಳಿದ್ರೆ, ಸಿ, ಯಾವುದಾದ್ರೂ ಒಬ್ಬ ಪಾರ್ಟ್ನರು ಹೊಸ ಪಾರ್ಟ್ನರು ಅಡ್ಮಿಷನ್ ಆದಾಗ ಅಥವಾ ರಿಟೈರ್ ಆದಾಗ ಅಥವಾ ಪಾರ್ಟ್ನರ್ ಡೆತ್ ಆದಾಗ ಗುಡ್ ವಿಲ್ ಅನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು, ಆ ಗುಡ್ ವಿಲ್ ಅನ್ನು ಯಾವ ರೀತಿ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋದು ಕೂಡ ಪಾರ್ಟ್ನರ್ಶಿಪ್ ಡೀಲಲ್ಲಿ ಮೆನ್ಷನ್ ಮಾಡಿರಬೇಕು. ನೆಕ್ಸ್ಟ್, ಪ್ರೊಸೀಜರ್ ಟು ಬಿ ಫಾಲೋಡ್ ವೆನ್ ದೇರ್ ಈಸ್ ಎ ಚಾನ್ಸ್ ಆಫ್ ಇನ್ ದ ಕಾನ್ಸ್ಟಿಟ್ಯೂಷನ್ ಆಫ್ ದ ಫರ್ಮ್. ಅಂದರೆ ನಾವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಚೇಂಜ್ ಮಾಡಿದಾಗ ಅದರ ಪ್ರೊಸೀಜರ್ ಏನು ಅಂತ ಕೂಡ ಬರೆದಿರಬೇಕಾಗುತ್ತೆ. ಮೋಡ್ ಆಫ್ ಸೆಟಲ್ಮೆಂಟ್ ಆಫ್ ಅಕೌಂಟ್ಸ್ ಇನ್ ಕೇಸ್ ಆಫ್ ಎ ರಿಟೈರ್ಮೆಂಟ್, ಡೆತ್ ಆಫ್ ಎ ಪಾರ್ಟ್ನರ್ ಅಥವಾ ಡಿಸಲ್ಯೂಷನ್ ಆಫ್ ಎ ಫರ್ಮ್. ಸೊ ಏನೇನು ಸೆಟಲ್, ಯಾವ ರೀತಿ ಸೆಟಲ್ ಮಾಡಬೇಕು, ಒಬ್ಬ ಪಾರ್ಟ್ನರ್ ರಿಟೈರ್ಡ್ ಆದ, ಒಬ್ಬ ಪಾರ್ಟ್ನರ್ ಡೆತ್ ಆದ ಅಥವಾ ಪಾರ್ಟ್ನರ್ಶಿಪ್ ಫರ್ಮೇ ಡಿಸಲ್ಯೂಷನ್ ಆಯಿತು, ಆಗ ಪಾರ್ಟ್ನರ್ಸ್ ಅಕೌಂಟ್, ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟನ್ನು ಯಾವ ರೀತಿ ಸೆಟಲ್ ಮಾಡಬೇಕು, ಯಾವ ರೀತಿ ಅವರಿಗೆ ಪೇಮೆಂಟ್ ಮಾಡಬೇಕು ಅನ್ನೋದು ಕೂಡ ಗೊತ್ತಿರಬೇಕಾಗುತ್ತೆ. ದಿ ಪ್ರಾವಿಷನ್ಸ್ ಅಪ್ಲಿಕೇಬಲ್, ಇದು ನೆಕ್ಸ್ಟ್ ಕ್ವಶನ್ ಒಂದು. ಸಿ, ಕೆಲವು ಸರಿ ಪಾರ್ಟ್ನರ್ಶಿಪ್ ಡೀಲು ಇದ್ದಾಗ ನಾನು ಏನೇನು ಕಂಟೆಂಟ್ಸ್ ಇದೆ ಅಂತ ಹೇಳಿದೆ, ಅದರ ಪ್ರಕಾರ ಪಾರ್ಟ್ನರ್ಶಿಪ್ ಫಾರ್ಮ್ ನಡ್ಕೊಳ್ಳುತ್ತೆ. ಕೆಲವು ಸರಿ, ಕೆಲವು ಸಂದರ್ಭದಲ್ಲಿ ಕೆಲವು ಪಾರ್ಟ್ನರ್ಶಿಪ್ ಫಾರ್ಮ್ಸು ಪಾರ್ಟ್ನರ್ಶಿಪ್ ಡೀಡನ್ನು ಮಾಡಿರೋದಿಲ್ಲ, ಅಂದರೆ ಪಾರ್ಟ್ನರ್ಶಿಪ್ ಕಾಂಟ್ರಾಕ್ಟನ್ನು ಅವರು ಎಂಟ್ರಿ ಆಗಿರೋದಿಲ್ಲ, ಅಗ್ರಿಮೆಂಟ್ ಮಾಡಿಕೊಂಡಿರಲ್ಲ, ಸೈನ್ ಮಾಡಿರೋಲ್ಲ. ಆಗ ಪಾರ್ಟ್ನರ್ಶಿಪ್, ವಾಟ್ ಆರ್ ದಿ ಪ್ರಾವಿಷನ್ಸ್ ಅಪ್ಲಿಕಬಲ್ ಇನ್ ಆಬ್ಸೆನ್ಸ್ ಆಫ್ ಪಾರ್ಟ್ನರ್ಶಿಪ್ ಡೀಡ್? ಇದಕ್ಕೆ ಪಾರ್ಟ್ನರ್ಶಿಪ್ ಆ್ಯಕ್ಟ್ ಆಫ್ 1949 ಏನು ಹೇಳುತ್ತೆ ಅಂದರೆ, ಸೊ ಪಾರ್ಟ್ನರ್ಶಿಪ್ ಡೀಡು ಯಾವ ಫಾರ್ಮಲ್ಲಿ ಇಲ್ಲ, ಆಗ ನೋ ರೆಮ್ಯುನರೇಷನ್ ಮಸ್ಟ್ ಬಿ ಪೇಡ್ ಟು ಎನಿ ಪಾರ್ಟ್ನರ್ ಫಾರ್ ಟೇಕಿಂಗ್ ಎನ್ ಆಕ್ಟಿವ್ ಪಾರ್ಟ್ ಇನ್ ದ ಕಂಡಕ್ಟ್ ಆಫ್ ದ ಬಿಸ್ನೆಸ್ ಆಫ್ ದ ಫರ್ಮ್. ನೋಡಿ, ಪಾರ್ಟ್ನರ್ಶಿಪ್ ಡೀಡ್ ಇಲ್ಲ ಅಂತ ಹೇಳಿದಾಗ ಯಾವುದೇ ಪಾರ್ಟ್ನರ್ಸ್ಗೂ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಯಾಲರಿ ಆಗಲಿ ಕಮಿಷನ್ ಆಗಲಿ ಕೊಡೋದಿಲ್ಲ, ಕೊಡಬಾರ್ದು ಅಂತ ಹೇಳುತ್ತೆ ಕಾನೂನು. ದಿ ಪ್ರಾಫಿಟ್ ಅಂಡ್ ಲಾಸ್ ಮಸ್ಟ್ ಬಿ ಶೇರ್ಡ್ ಪಾರ್ಟ್ನರ್ಸ್ ಈಕ್ವಲಿ. ಸಿ, ಪಾರ್ಟ್ನರ್ಶಿಪ್ ಡೀಡ್ ಇಲ್ಲ, ಪ್ರಾಫಿಟ್ ಶೇರಿಂಗ್ ರೇಷ್ಯೋ ಯಾವ ರೀತಿ ಹಂಚ್ಕೊಳ್ಳೋದು ಅಂತ ಡೀಡಲ್ಲಿ ಇಲ್ಲ ಅಂದರೆ, ಅಥವಾ ಡೀಡ್ ಇಲ್ಲ ಇಲ್ಲವೇ ಇಲ್ಲ ಅಂತ, ಪ್ರಾಫಿಟ್ಸು ಲಾಸಸ್ಸು ಬಿಸ್ನೆಸ್ನಲ್ಲಿ ಬಂದಿರ್ತಕ್ಕಂಥ ಎಲ್ಲ ಪಾರ್ಟ್ನರ್ಸು ಈಕ್ವಲ್ ಆಗಿ ಹಂಚ್ಕೊಳ್ಬೇಕಾಗುತ್ತೆ. ನೋ ಇಂಟ್ರೆಸ್ಟ್ ಮಸ್ಟ್ ಬಿ ಅಲೌಡ್ ಆನ್ ಕ್ಯಾಪಿಟಲ್ ಕಾಂಟ್ರಿಬ್ಯೂಟೆಡ್ ಬೈ ಪಾರ್ಟ್ನರ್. ಯಾವುದೇ ರೀತಿಯಾಗಿರ್ತಕ್ಕಂಥ ಇಂಟ್ರೆಸ್ಟು ಪಾರ್ಟ್ನರ್ಸ್ ಕ್ಯಾಪಿಟಲ್ ಮೇಲಾಗಲಿ ಅಥವಾ ಡ್ರಾಯಿಂಗ್ಸ್ ಮೇಲಾಗಲಿ ನಾವು ಚಾರ್ಜ್ ಮಾಡೋದಿಲ್ಲ ಅಥವಾ ತಗೊಳ್ಳೋದಿಲ್ಲ. ಸೊ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ಲೂ ಇರೋದಿಲ್ಲ, ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸು ಇರೋದಿಲ್ಲ. ಇಂಟ್ರೆಸ್ಟ್ ಅಟ್ 6% ಪರ್ ಆನಮ್ ಮಸ್ಟ್ ಬಿ ಪೇ ಟು ಪಾರ್ಟ್ನರ್ಸ್ ಫಾರ್ ಲೋನ್ಸ್ ಅಡ್ವಾನ್ಸಸ್ ಬೈ ಪಾರ್ಟ್ನರ್ಸ್ ಟು ದ ಫರ್ಮ್. ಸಪೋಸ್ ಪಾರ್ಟ್ನರ್ಸ್ ಏನಾದರೂ ಲೋನ್ ಕೊಟ್ಟಿದ್ರೆ ಫರ್ಮ್ಗೆ, ಅವ್ರಿಗೆ ಮಾತ್ರ ವರ್ಷಕ್ಕೆ 6% ರೇಟಿನಲ್ಲಿ 6% ಪ್ರಕಾರ ಅವ್ರು ಕೊಟ್ಟಿರ್ತಕ್ಕಂಥ ಲೋನ್ ಅಮೌಂಟ್ಗೆ ಇಂಟ್ರೆಸ್ಟನ್ನು ಪಾರ್ಟ್ನರ್ಶಿಪ್ ಫಾರ್ಮ್ ಕೊಡಬೇಕಾಗುತ್ತೆ ಪಾರ್ಟ್ನರ್ಸ್ಗೆ. ಇದೊಂದು ಇಂಪಾರ್ಟೆಂಟ್ ಪಾಯಿಂಟ್. ನೋ ಪರ್ಸನ್ ಕ್ಯಾನ್ ಬಿ ಅಡ್ಮಿಟೆಡ್ ಇನ್ ಟು ಪಾರ್ಟ್ನರ್ಶಿಪ್ ವಿತೌಟ್ ದ ಕನ್ಸೆಂಟ್ ಆಫ್ ಆಲ್ ಎಕ್ಸಿಸ್ಟಿಂಗ್ ಪಾರ್ಟ್ನರ್ಸ್. ಯಾವುದೇ ರೀ ಕಾರಣಕ್ಕೂ ಹೊಸ ಪಾರ್ಟ್ನರ್ನ ಅಡ್ಮಿಷನ್ ಮಾಡ್ಕೊಳ್ಳೋ ಹಾಗಿಲ್ಲ, ಅನ್ಲೆಸ್ ಅಂಟಿಲ್ ಎಲ್ಲ ಎಕ್ಸಿಸ್ಟಿಂಗ್ ಪಾರ್ಟ್ನರ್ಸ್ನ ಒಪ್ಪಿಗೆಯ ಮೇರೆಗೆ.
The books of the firm must be kept in the place of business and every partner must have an access to inspect them. So ella books of accounts in prepare madirthare firm ಅವ್ರಿಗೆ ಆ ಬುಕ್ಸ್ನ ಎಲ್ಲ ಕೂಡ ಎಲ್ಲ ಪಾರ್ಟ್ನರ್ಸ್ ಕೂಡ ಅದನ್ನ ಚೆಕ್ ಮಾಡ್ತಕ್ಕಂಥ ಅವಕಾಶ ಇರಬೇಕಾಗುತ್ತೆ. ಇಲ್ಲಿ ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ, ವಾಟ್ ಈಸ್ ದ ಅಕೌಂಟಿಂಗ್ ಪ್ರಾಕ್ಟೀಸಸ್ ಅಂಡ್ ಪ್ರೊಸೀಜರ್ಸ್ ಇನ್ ಎ ಪಾರ್ಟ್ನರ್ಶಿಪ್ ಫರ್ಮ್. ಸಿ, ಫ್ಲಕ್ಚುಯೇಟಿಂಗ್ ಕ್ಯಾಪಿಟಲ್ ಸಿಸ್ಟಮ್ ಮತ್ತು ಫಿಕ್ಸ್ಡ್ ಕ್ಯಾಪಿಟಲ್ ಸಿಸ್ಟಮ್ ಅಂತ ನಮ್ಮ ಹತ್ರ ಎರಡು ರೀತಿಯಾಗಿರ್ತಕ್ಕಂಥ ಕ್ಯಾಪಿಟಲ್ ಸಿಸ್ಟಮ್ಸ್ನ ಇದೆ. ಅದರಲ್ಲಿ ಮೊದಲನೇದು ಫ್ಲಕ್ಚುಯೇಟಿಂಗ್ ಕ್ಯಾಪಿಟಲ್ ಸಿಸ್ಟಮ್. See, under this system, all transactions between the firm and partners will be recorded in capital account partners. Andre, fluctuating capital system nalli naavu onde ond account prepare maadthivi, adanne naavu enu kelthivi partners capital account antu heli. Illi partners ge matte firm ge sambandhapattiro ella transactions nu ee onde account alle torustu. Adu yavu yavu andre ಪಾರ್ಟ್ನರ್ ಎಷ್ಟು ಕ್ಯಾಪಿಟಲ್ ಇಂಟ್ರೊಡ್ಯೂಸ್ ಮಾಡಿದ್ದಾನೆ, ಏನಾದರೂ ಅಡಿಷನಲ್ ಕ್ಯಾಪಿಟಲ್ ಹಾಕಿದ್ದಾನ, ಪಾರ್ಟ್ನರ್ಸ್ ಏನಾದರೂ ಡ್ರಾಯಿಂಗ್ಸ್ ಮಾಡಿದಾರ ಬಿಸ್ನೆಸ್ ಇಂದ ಪ್ರೈವೇಟ್ ಪರ್ಪಸ್ಗೆ ಅಂತ ದುಡ್ಡು ತಗೊಂಡೋಗಿದಾರ, ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಎಷ್ಟು ಹಾಕಿದ್ದಾರೆ, ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಏನಾದರೂ ಇದೆಯಾ, ರೆಮ್ಯುನರೇಷನ್ ಜೊತೆ ಪಾರ್ಟ್ನರ್ಸ್ ಏನಾದರೂ ಕೊಟ್ಟಿದ್ದೀವಾ, ಅಥವಾ ಪ್ರಾಫಿಟ್ಸು ಲಾಸಸ್ಸು ಶೇರು ಎಷ್ಟು ಕೊಟ್ಟಿದ್ದೀವಿ ಪಾರ್ಟ್ನರ್ಸ್ಗೆ, ಇದನ್ನು ಕೂಡ ನಾವು ಮೆನ್ಷನ್ ಮಾಡಿರ್ತೀವಿ. ಹಾಗಾದರೆ ಇಲ್ಲಿ ನಮಗೆ ಕಾಣಿಸ್ತಾ ಇರ್ತಕ್ಕಂಥದ್ದು ಒಂದು ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟು ಅಂಡರ್ ಫ್ಲಕ್ಚುಯೇಟಿಂಗ್ ಕ್ಯಾಪಿಟಲ್ ಸಿಸ್ಟಮ್ನಲ್ಲಿ ಒಂದು ಪ್ರೋಫಾರ್ಮಾ ಕಾಣಿಸ್ತಾ ಇದೆ. ನಾನು ಈಗ ಯಾವ್ಯಾವ ಪಾಯಿಂಟ್ಸ್ ಹೇಳಿದೆ ಅದೆಲ್ಲ ಕೂಡ ನಿಮಗೆ ಕಾಣಿಸ್ತಾ ಇದೆ ನೋಡಿ. ಫಸ್ಟ್ ಕ್ರೆಡಿಟ್ ಸೈಡಿಂದ ಸ್ಟಾರ್ಟ್ ಮಾಡೋಣ. ಬೈ ಬ್ಯಾಲೆನ್ಸ್ ಬ್ರಾಟ್ ಡೌನ್ ಓಪನಿಂಗ್ ಕ್ಯಾಪಿಟಲ್ ಎಷ್ಟು ಹಾಕಿದ್ದಾನೆ, ಈ ವರ್ಷ ಏನಾದರೂ ಅಡಿಷನಲ್ ಕ್ಯಾಪಿಟಲ್ ಹಾಕಿದ್ದಾನೆ ಅದಕ್ಕೆ ಬೈ ಬ್ಯಾಂಕ್ ಡೌನ್, ಈ ವರ್ಷ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಎಷ್ಟು ಕ್ಯಾಲ್ಕುಲೇಟ್ ಮಾಡಿದ್ದೀವಿ, ಸ್ಯಾಲ್ರಿ ಕಮಿಷನ್ ಏನಾದರೂ ಕೊಟ್ಟಿದ್ವ, ಈ ವರ್ಷದ ಲಾಭ ಒಬ್ಬ ಪಾರ್ಟ್ನರ್ದ ಶೇರ್ ಎಷ್ಟು ಬಂದಿದೆ ಅಷ್ಟು ಹಾಕ್ತೀವಿ. ಕ್ರೆಡಿಟ್ ಸೈಡಲ್ಲಿ ಟೂ ಬ್ಯಾಂಕ್ ಅಕೌಂಟ್ ಡ್ರಾಯಿಂಗ್ಸ್ ಏನಾದರೂ ಮಾಡಿದ್ದಾನೆ, ಟೂ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಆ ಡ್ರಾಯಿಂಗ್ಸ್ ಮೇಲೆ ಏನಾದರೂ ಇಂಟ್ರೆಸ್ಟ್ ಇದೆಯಾ, ಸಪೋಸ್ ಬಿಸ್ನೆಸ್ ಪ್ಲೇನ್ ಏನಾದರೂ ಲಾಸ್ ಬಂದಿದ್ರೆ ಲಾಸನ್ನು ಎಷ್ಟು ಹಾಕಿದ್ವಿ, ಮತ್ತು ಕ್ಲೋಸಿಂಗ್ ಬ್ಯಾಲೆನ್ಸ್ ಆಫ್ ಕ್ಯಾಪಿಟಲ್ನ ನಾವು ಕ್ರೆಡಿಟ್ ಸೈಡಲ್ಲಿ ಟೂ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಅಂತ ತೋರಿಸಿದ್ವಿ. ಇದು ಫ್ಲಕ್ಚುಯೇಟಿಂಗ್ ಕ್ಯಾಪಿಟಲ್ ಸಿಸ್ಟಮ್ನಲ್ಲಿ. ಈಗ ಫಿಕ್ಸ್ಡ್ ಕ್ಯಾಪಿಟಲ್ ಸಿಸ್ಟಮ್ನಲ್ಲಿ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ನ ನಾವು ಎರಡು ಸಿಸ್ಟಮ್ ಆಗಿ ಡಿವೈಡ್ ಮಾಡ್ತೀವಿ. ಒಂದು ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್, ಇನ್ನೊಂದು ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್ ಅಂತ ಹೇಳಿ. ನೋಡಿ, ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟಲ್ಲಿ ಕ್ರೆಡಿಟ್ ಸೈಡಲ್ಲಿ ಬೈ ಬ್ಯಾಂಕ್ ಅಕೌಂಟ್ ಓಪನಿಂಗ್ ಬ್ಯಾಲೆನ್ಸ್ ಆಫ್ ಕ್ಯಾಪಿಟಲ್, ಕ್ರೆಡಿಟ್ ಸೈಡಲ್ಲಿ ಬೈ ಬ್ಯಾಂಕ್ ಅಕೌಂಟ್ ಅಡಿಷನಲ್ ಕ್ಯಾಪಿಟಲ್, ಅವೆರಡು ಟೋಟಲ್ ಮಾಡಿ ಟೂ ಬ್ಯಾಲೆನ್ಸ್ ಕ್ಯಾರಿ. ಅಂದರೆ ಎಷ್ಟು ಓಪನಿಂಗಲ್ಲಿ ಕ್ಯಾಪಿಟಲ್ ಇತ್ತು, ಎಷ್ಟು ಅಡಿಷನಲ್ ಕ್ಯಾಪಿಟಲ್ ಹಾಕಿದ್ದಾನೆ, ಟೋಟಲ್ಲು ನೆಕ್ಸ್ಟ್ ಇಯರ್ಗೆ ಎಷ್ಟು ಹೋಗುತ್ತೆ ಅಷ್ಟೇ ಇಲ್ಲಿ ತೋರಿಸ್ತೀವಿ ಕ್ಯಾಪಿಟಲ್ ಅಕೌಂಟ್. ಆದರೆ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟಲ್ಲಿ ಕ್ರೆಡಿಟ್ ಸೈಡಲ್ಲಿ ಓಕೆನಾ, ನಾವು ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ಲು ಇಲ್ಲಿ ಬ್ಯಾಂಕ್ ಅಕೌಂಟ್ ಅಡಿಷನಲ್ ಕ್ಯಾಪಿಟಲ್ ಇಲ್ಲ, ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ಲು, ಸ್ಯಾಲ್ರಿ ಕಮಿಷನ್ ಬೋನಸ್ಸು, ಈ ವರ್ಷದ ಪ್ರಾಫಿಟ್ಸ್ ಏನಾದರೂ ಇದ್ದರೆ ಬೈ ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟು, ಕ್ರೆಡಿಟ್ ಸೈಡಲ್ಲಾದರೆ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸು ಮತ್ತು ಟೂ ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟು ಮತ್ತು ಟೂ ಬ್ಯಾಲೆನ್ಸ್ ಕ್ಯಾರಿ, ಇಷ್ಟು ಪೋರ್ಷನ್ಸ್ನು ಆಗ್ತೀವಿ. ಅರ್ಥ ಆಯ್ತಾ ಅನಿಸುತ್ತೆ. ಸೊ ಏನಾದರೂ ಕ್ವಶನ್ಸ್ ಇದ್ದರೆ ದಯವಿಟ್ಟು ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಇದ್ರ ಮೇಲೆ ನಾವು ಒಂದಷ್ಟು ಪ್ರಾಬ್ಲಮ್ಸ್ನು ಕೂಡ ವರ್ಕೌಟ್ ಮಾಡಿ. ಓಕೆನಾ, ಥ್ಯಾಂಕ್ ಯು ಸೋ ಮಚ್. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಲೈಕ್ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಆಗಿದ್ರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾವುದೇ ಕಾರಣಕ್ಕೂ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ಯಾಕೆಂದರೆ ನನ್ನ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರಬೇಕು ಅಂದರೆ ದಯವಿಟ್ಟು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಓಕೆನಾ, ಥ್ಯಾಂಕ್ ಯು ಸೋ ಮಚ್. ಹ್ಯಾವ್ ಎ ಗುಡ್ ಡೇ.